ಎಷ್ಟೊಂದು ಸುಂದರವಾಗಿ ಶೋಭಿಸುತ್ತದೆ ಈ ವೃಂದ. ಆ ಅಣೆಕಟ್ಟಿನ ಎರಡು ಬದಿಯಲ್ಲಿ ನಿರ್ಮಿಸಿದ ಭಾವಚಿತ್ರವನ್ನು ನೋಡಿದ್ರೆ ಜೀವಂತ ಪ್ರಾಣಿಗಳನ್ನೇ ನೋಡಿದಂತಾಗುತ್ತದೆ. ಆ ಜಲಕ್ರೀಡೆಯಲ್ಲಿ ಸೀರೆ ಕದ್ದ ಕೃಷ್ಣನನ್ನು ನೋಡಿ ನಾನೇ ಮೈ ಮರೆತೇನೆ. ऐसी दीवानगी देखी नहीं कहीं मैंने, इसलिए जाने जाना दीवाना तेरा नाम रख दिया, तेरा नाम रख दिया, हाँ नाम रख दिया, तेरा नाम रख दिया। ऐसी दीवानगी देखी नहीं कहीं मैंने, इसलिए जाना जाना दीवाना तेरा नाम रख दिया, हाँ नाम रख दिया, नाम रख दिया, तेरा नाम रख दिया। ಈ ಕೃಷ್ಣಾ ತೀರದಲ್ಲಿ ಜೋರಾಗಿ ಹಾಡಿ ಕುಣಿದು ನರ್ತಿಸುವ ನರ್ತಕಿ ಯಾರಿರಬಹುದು? ಓ ಚಂದನ ಹಿಂಬೋಲಿಸ ಚಕೋರಿಯೋ ಅಥವಾ ಆ ದೇವೇಂದ್ರನ ಸಭಾಂಗಣದ ರ್ಯಾಂಪೆಯೋ? ಅಂಬುಜ ಮುಖಿಯಂತೆ ವರ್ಣರಂಜಿತವಾಗಿ ಶೋಭಿಸುವ ಇವಳ ಚಹಾಗ್ರಹಕ್ಕೆ ಮಂಚಾಗಿ ಹೋದವು ನನ್ನ ಚಕ್ಷ. ಅಕ್ಷರಸ ಬರೆಯಲು ಸಾಲದೆ ಪರಾಕ್ರಮಗಳ ಸೊಂಟ ಮತ್ತು ಕಂಠದಂತೆ ನಂಟಿರುವ ಇವಳ ಮುಖಸ್ತರಗಳನ್ನು ಕೆತ್ತಿ ಚಿತ್ರಿಸಿದ ಕಲೆಗಾರ ಎಂತಹ ಸುಂದರನು! ಏನೇ ಆಗಲಿ ಈ ವಿಶ್ವ ಸುಂದರಿಯ ಸವಿರುಚಿಯನ್ನು ಸವಿಯಲೇ. ಯಾರು ನೀನು? ನಾನು ಈ ಊರ ಅಗರ್ಭ ಶ್ರೀಮಂತ ವಜ್ರೇಗೌಡನ ಮಗಳು ಕಾವೇರಿ. ಅರ್ಥವಾಯಿತು. ಅಷ್ಟೇ ಅಲ್ಲ, ಅನೇಕ ವರ್ಷಗಳಿಂದ ಸಂಸತ್ತಿನ ಶಾಸಕನಾಗಿ ಹಲವಾರು ಮಂತ್ರಿ ಸ್ಥಾನಗಳನ್ನು ಪಡೆದು ಈಗ ಸಿಎಂ ಕುರ್ಚಿಗೆ ಕಾಯ್ತಾ ಇರುವ ದೆಟ್ಟ ರಾಜಕಾರಣಿಯ ಮಗಳು. ಯಾಕೆ? ಯಾಕಂತೂ ಅಲ್ಲ, ಸಂತೋಷವಂತೆ ಬಂದು ಕೇಳಿದೆ. ಯಾಕೆಂದರೆ ತಿದ್ದಿ ತೀಡಿ ಮಾಡಿದ ಕುಡಿ ಉಪ್ಪಿನ ಮಧ್ಯದಲ್ಲಿ ಮುದ್ದಾಗಿ ಮಿನುಗುವ ಕಂಗಳಲ್ಲಿ ಎತ್ತು ಕಾಣುತ್ತಿರುವ ಇಲ್ಲಿನ ಸೌಂದರ್ಯದ ಸಿರಿ ನೋಡಿದರೆ ನನ್ನ ಬುದ್ಧಿ ಭ್ರಮೆಯಾಗಿ ಹೋಗಿದೆ. ನಿನ್ನ ಮುಂದೆ ಆ ವಿಶ್ವ ಸುಂದರಿ ಏನು? ಹೊಗಳಿಕೆ ಸಾಕು, ತಾವು ಯಾರು ಅಂತ ಗೊತ್ತಾಗಲಿಲ್ಲ. ನಾನು ದೇಶ ವಿದೇಶಗಳನ್ನು ಸುತ್ತಿ ಕೋಶ ಓದಿ ವಿಶೇಷ ಎಂದೆನಿಸಿಕೊಂಡ ವೀರ ಪರಾಕ್ರಮಿ ವಿಕ್ರಮ್. ಅರ್ಥ ನಿನ್ನ ತಂದೆ ಹಲವು ಫ್ಯಾಕ್ಟರಿಗಳ ಮ್ಯಾನೇಜಿಂಗ್ ಡೈರೆಕ್ಟರ್. ಈಗ ಅರ್ಥವಾಯಿತು. ನೀವು ನಮ್ಮ ಫ್ಯಾಕ್ಟರಿಯ MD ಆಗಿದ್ದಕ್ಕೆ ಮತ್ತು ಇಷ್ಟೊತ್ತು ನನ್ನನ್ನು ಹೊಗಳಿದ್ದಕ್ಕೆ ನಿಮಗೆ ಮತ್ತೊಂದು ಟೈಮ್. ನಾವಿನ್ನು ಹೋಗಬಹುದು. कब तक छुपेगी तेरी पत्तों की कैदी? किसी ना किसी दिन आना पड़ेगा ये विक्रम के दानों के दान. ಹೊರಟು ಹೋಗಲು ಬಂದಿಲ್ಲ ಕಾವೇರಿ. ಈ ಕೃಷ್ಣ ಬಣ್ಣದ ಕಥಾಪ್ರಭ ಒಂದಾಗಿ ಸಂಗಮವಾದಂತೆ ವಿಕ್ರಮ್, ಕಾವೇರಿ ಎಂಬ ನಾನಿಲ್ಲಿ ಒಂದಾಗಿ
ಪ್ರೇಮ ನೀಲ ಚಾಲಾಡಲು ಬಂದಿರುವೆ. ನೋಡು ವಿಕ್ರಮ್, ಮಾತಿಗೆ ಮಾತು ಬೆಳೆಸಿ ಸಮಯ ಕಳೆದಂತೆಲ್ಲ ನಿನ್ನ ಮಾತಿನ ಅರ್ಥ ಅತಿಯಾಯಿತು. ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ದಿದ್ರೆ ನನ್ನ ಚಮತ್ಕಾರ ಏನು ಅಂತ ನಿನಗೆ ತೋರಿಸಬೇಕಾಗುತ್ತದೆ. ಎಚ್ಚರ. ಕಾವೇರಿ, ವರ್ಷ ಪೂರ್ತಿ 18 ತುಂಬಿದ್ರಿಂದ ಕೊರಳಿಗೆ ತಾಳಿ ಇಲ್ಲದೆ ಕಂಗಾಲಾಗಿ ಚಮತ್ಕಾರದ ಹಾದಿ ಹಿಡಿದರೆ ನನ್ನ ಕೈಯಿಂದಲೇ ಬೀದಿ ಪಾಲಾಗುವುದು ನಿನ್ನ ಜೀವನ. ನಿನಗಾಗಿ ಬೇಯಿಸಿ ಬಂದ ರಸಿಕನ ರತಿ ನೀನಾದರೆ ವ್ಯತೆ ಪಡೆದ ಮೆರೆಯಬಹುದು ಈ ವಿಕ್ರಮನ ಆಶ್ರಯವನ್ನು. ನಿನ್ನಂತ ಸಾವಿರಾರು ನಾಯಿಗಳಿಗೆ ಆಶ್ರಯ ನೀಡಿ ಆಶ್ರಯದಾತ ನೆನೆಸಿಕೊಂಡಿರುವ ನನ್ನ ತಂದೆ ಸಿರಿತನದ ಮುಂದೆ ನಿನ್ನ ಮಹಡಿ ಮಂಟಪ ಎಲ್ಲವೂ ಶೂನ್ಯ. ಹಸಿವೆಯಾಗಿ ನನ್ನ ಚಿನ್ನದ ಅಂಗಡಿಯಲ್ಲಿ ಮೃಷ್ಟಾನ ಕೊಡಿ ಎಂದು ಕೇಳಿದರೆ ಅವರ ಹಸಿವು ತೀರುವುದೇ? ನೋವೇ ಚಾನ್ಸೇ ಇಲ್ಲ. ವ್ಯರ್ಥ ಯೋಚನೆ ಮಾಡದೆ ಈ ನಿಮ್ಮ ಬದು ನಾನೆಂದು ಈ ಮಧುಚಂದ್ರನಿಗೆ ಕೈ ಚಾಚಿ ಕೇಳಿದರೆ ಈ ನನ್ನ ಸರ್ವ ಆಸ್ತಿ ನಿನ್ನ ಹೆಸರಿಗೆ ಬರುತ್ತದೆ. ಏನಂತೀಯ ಚಿನ್ನ? ಮಾಂಗಲ್ಯ ತೋರಿಸಿ ಮಂಗನಾಗಿ ನನ್ನ ಕೈಯಲ್ಲಿ ಸುಟ್ಕೊಳ್ಬೇಡ. ರಾಜನನ್ನು ಬೆನ್ನಿಗೆ ಕಟ್ಟಿಕೊಂಡ್ರು ವಿಕ್ರಮನಿಗೆ ಪ್ರಾಣದ ಭೀತಿಯೇ ಇಲ್ಲ. ಸುಮ್ಮನೆ ನಿನ್ನ ಮಾತುಗಳನ್ನು ಬರೆದಿದ್ದರೆ ಅಂದು ನಡೆದ ದ್ರೌಪದಿ ಸೀರೆಯ ಸ್ವಯಂವರ ಮಾತಾಡು. ಅಂದು ನಡೆದ ಪಗಡೆ ಆಟ ಇಂದು ನಡೆದಿಲ್ಲ, ಒಂದು ನಡೆಯೋದು ಇಲ್ಲ. ಒಂದು ವೇಳೆ ನಿನ್ನಂಥವನೇನಾದರೂ ಹೆಣ್ಣಿನ ಮೈ ಕೈ ಮುಟ್ಟಲು ಬಂದ್ರೆ ಮೆಟ್ಟಿನಿಂದ ಹೊಡೆದು ಪೊಲೀಸರು ಒಂದು ಲಾಕಪ್ಪಿಗೆ ಹಾಕ್ತಾರೆ. ಹುಷಾರ್. ಪೊಲೀಸ್ ಸ್ಟೇಷನ್ ದಿನನಿತ್ಯ ಕೊಲೆ ಸುಲಿಗೆ ಹೆಣ್ಣಿನ ಮಾನಾಪರಣಗಳು ಕಾಕಿಯ ಕಣ್ಣದು ನಡೆದು ಕಣ್ಣು ಮುಚ್ಚಿ ಕುಳಿತುಕೊಂಡಿರುವ ಆ ನಿನ್ನ ಪೊಲೀಸ್ ಸ್ಟೇಷನ್ ನನ್ನನ್ನೇನು ಮಾಡಲಾರದು. ಕಾವೇರಿ, ಅಪ್ಪಿತ ಬೆರಷ್ಟು ಮಾಡಿ ಹಾಕಿದರೆ ಕೋಟಿನ ಕಟ್ಟೆಯನ್ನು ಹತ್ತಿ ನ್ಯಾಯಾಧೀಶರ ಕೋಟಿನಲ್ಲಿ ನೋಟಿನ ಕಟ್ಟನ್ನೇ ಸುರಿದು ಬರಬರುವ ಈ ಕಲಿಕಾಲದಲ್ಲಿ ನಿನ್ನ ಕಾನೂನು ನನಗೆ ತೃಣ ಸಮಾನ. ಮೂರು ಬಿಟ್ಟು ನಿನ್ನಂಥ ನರಾದವರಿಗೆ ಒಂದು ಬುದ್ಧಿ ಕಲಿಸ್ತಾರೆ ಈ ಸಮಾಜದ ವೀರಗರ. ಸಮಾಜ ಇದೊಂದು ಗರತಿಯರ ಸಮಾಜ. ಕಾವೇರಿ, ಹೀರಿನ ಸುಳ್ಳರ ಸಮಾಜದಲ್ಲಿ ಎಂತಿಂತ ಗರತಿಯರಿದ್ದಾರೆ ನಿನಗೆ ಗೊತ್ತ? ಗಂಡನ ದೇವರಂದು ಡಾಂಬಿಕದ ಭಕ್ತಿ ತೋರಿಸಿ ಅಡಂಬರದ ಆಸೆ ತೋರಿಸಿದ ಬಂಡನ ಕೈಯನ್ನು ತಿರುಗುವ ಬಂಡರ ಅಣ್ಣರಷ್ಟಿಲ್ಲ ಈ ಹಾಳು ಸಮಾಜದಲ್ಲಿ. ಪತಿ ಸೇವೆಯನ್ನು ಮಾಡದ ಸತಿ 108 ವ್ರತ ಮಾಡಿದ ಫಲ ಎಂಬಂತೆ ಪತಿ ಭಕ್ತರಂತೆ ನಟಿಸಿ ವಿಟ ಪುರುಷನ ಸಂಘ ವಹಿಸಿದ ಬಿಡಾಡಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಸತಿಯ ಸತ್ಗುಣ ನಂಬಿದ ಗಂಡನಿಗೆ ಅನೇಕ ಮಕ್ಕಳನ್ನು ಹೆತ್ತು ಆ ಮಕ್ಕಳನ್ನು ಕೈಬಿಟ್ಟು ಓಡಿ ಹೋದ ನಿನ್ನಂತಹ ಹಾದರ ಕಿತ್ತಿರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಯಾರು ಇಲ್ಲದ ಸಮಯದಲ್ಲಿ ಅಣ್ಣನಂದು ಪ್ರೀತಿಯಿಂದ ಮಾತನಾಡಿಸಿ ಅದೇ ಜನ ಹೊರಗೆ ಕೂತಾಗ ಅಣ್ಣನಿಗೆ ಮೈ ಹಂಚು ನಿಮ್ಮಂತ ಹಾದರ ಸೂರ್ಯನಷ್ಟಿಲ್ಲ ಈ ನಿನ್ನ ಹಾಳು ಸಮಾಜ. ಗಂಡನಿಗೆ ಕಟ್ಟಿ ಕೊಡ್ತಿರುತ್ತಾನಂತ ಹೇಳಿ ಮಿಂಡನಿಗೆ ಸೆರಗಾಸಿ ಬರೋ ನಿಮ್ಮಂತ ದೊಡ್ಡ ಗಂಡರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ಎಲ್ಲಿಂದ ಬಂದು ನಿಂತಾರೆ ನಿನ್ನ ವೀರಗರತಿಯರು? ಎಣ್ಣೆ ಜಗದು ಕಣ್ಣು ಹೊತ್ತ ಪೂಜಿಸುವ
ಈ ಕಾಲದಲ್ಲಿ ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಿದೀಯಲ್ಲ, ಇದನ್ನು ನೋಡಿದರೆ ನಿನ್ನ ರಕ್ತ ಜಾತರದ ರಕ್ತನೇ ಇರಬೇಕು. ಜಾತರದ ರಕ್ತ ವಿಚಾರ ಆಡಿಸುವ ಹೆಣ್ಣೆ ನಾಗರಾವಿನಂತೆ ನಡೆಯುತ್ತಿ ಹೀರಿನ ಕಂದುತೆಯನ್ನು ಕಚ್ಚದೆ ಬಿಡಲಾರೆ. ಕಚ್ಚಿ ತೀರುತ್ತೇನೆಂದು ಕೆಚ್ಚದೆ ಮುಂದೆ ಮಾಡಿ ಬಂದ್ರೆ ನಿನ್ನನ್ನು ಮೆಟ್ಟಿನಿಂದ ಮಾತಾಡಿಸಬೇಕಾಗುತ್ತದೆ. ಹುಷಾರ್. ಕಿಚ್ಚನಿನ ಶೀಲತೆಯನ್ನು ಶೆಪ್ಪೆ ಮಾಡಿ ತಿಪ್ಪಿಗೆ ಸೇದೆ ಬಿಡಲಾರೆ. ಬಾರೇ ಕೋಮಲಾಂಗಿ फाटे पे बैठा बंदर तू कितनी सुंदर ये विक्रम के दिल की हाँ मेरी जान ಅನ್ನ ಹಾಕಿದರ ಮನೆಗೆ ಕಣ್ಣ ಹಾಕಿದ ಕೋತಿ ಹುಡುಗಿ ನನ್ನ ಪ್ರೇಮ ಚಂದ್ರದಲ್ಲಿ ಧಾವಿಸುವಂತೆ ನೀನೇರೋಣ ಎಂತ ಹೆಣ್ಣ ಮಕ್ಕಳ ಮೇಲೆ ಹರಿಗಿ ತಮ್ಮ ಕಾಮದ ಜಾಲ ಬೇಸುವ ನಿಮ್ಮಂತ ಹೇಸಿನ ಮಕ್ಕಳ ಕಣ್ಣ ಕೆತ್ತಿ ಅವರ ಎದೆ ಬಿಸಿ ರಕ್ತ ಕುಡಿಯುವ ಸತ್ಯವಂತ ಸತ್ಯ ನಿಮ್ಮಂತರಿಗೆ ಪಟ್ಟು ನಿತ್ಯ ವಿಕ್ರಮ್ ಅಂತಿಂತ ಸತ್ಯನಲ್ಲ. ನಿತ್ಯ ಸಮಾಜದಲ್ಲಿ ನಡೆಯುವ ನಿಮ್ಮಂತ ಅನ್ಯಾಯ ಅತ್ಯಾಚಾರಕ್ಕೆ ಹಗಲ ಪಟ್ಟು ಮುಗಿಲೆತ್ತಿರುವ ಭ್ರಷ್ಟಾಚಾರದ ವಿರುದ್ಧ ಕಿಡಿಕಾರಿ ಧರ್ಮ ಸಾಮ್ರಾಜ್ಯ ನಿರ್ಮಿಸಬೇಕೆಂದು ಹಠ ತೊಟ್ಟ ಪರಮ ಸತ್ಯ ಸತ್ಯ ನಿನ್ನಂತೆ ಎಷ್ಟೋ ಪುಣ್ಯಗಳು ನನ್ನ ಸಾಹಸ ಸುಳಿಲಿ ಸತ್ತು ಹೋಗಿರುವಾಗ ನಿನ್ನಂತವನ ಬೆದರಿಕೆ ನನಗಿಲ್ಲ. ಮರ್ಯಾದಿಂದ ನೀನಿವರ ಕೈಬಿಟ್ಟು ಹೋಗದಿದ್ದರೆ ನಿನ್ನ ಗತಿ ಅಧೋಗತಿಯಾದಿತ್ತು ಎಚ್ಚರ. ನಿನ್ನ ಎಚ್ಚರಿಕೆ ಮಾತಿಗೆ ಹೆದರಿ ಇವಳನ್ನು ಕೈ ಬಿಟ್ಟು ಹೋಗಲಿಕ್ಕೆ ನಾನೇನು ನಾಮರ್ಥನಲ್ಲ. ಒಂದ ಕೆಳಗೆ ಕಂಕಣ ಕಟ್ಟಿ ರಣರಂಗಕ್ಕೆ ಬೆಳಕೊಂಡಿದ್ದರೆ ನಿಮ್ಮಂತ ಸಾವಿರ ಕುಂಡಿಗಳ ರಕ್ತ ಒಂದೇ ಕ್ಷಣದಲ್ಲಿ ಚೀಪಿ ಹೋಗುತ್ತೆ. ಆ ರಾಜ್ಯದ ಕಂಡದ ನಿನ್ನಲ್ಲಿ ಇದ್ದರೆ ನೀನು ಗಂಡಸಿ ಆಗಿದರೆ ಏನಮ್ಮ ಮುಟ್ಟಲೇ ಇವಳನ್ನು ನೋಡುತ್ತೇನೆ. ಈ ಶಕ್ತಿಯನ್ನು ತೋರಿಸುವ ನೀನು ಹಿಂದೆ ನಿನ್ನ ಮಲ ತಾಯಿಯ ಕೊಡೆಯಾದ ಎದೆಯರಿಗೆ ತೋರಿನ ಸೌರ ತಾಕತ್ತಿನ ತಲವಾರು ನಿನ್ನಲ್ಲಿದ್ದರೆ ಅದನ್ನು ಮಾಡಿ ತೋರಿಸುವ ನೋಡೋಣ. ಗಂಡಸಾಗಿ ವಿಕ್ರಮ ವಿಕ್ರಮ ಮಲಗಿನ ಸರ್ಪವನ್ನು ಬದ ತಪ್ಪಿಸಿ ಅವರ ಮೂರ್ತವನ್ನು ಬರೆ ಮಾಡಿಕೊಂಡನೆ ಮಗನೇ. ಆ ನನ್ನ ಮಲತಾಯಿ ಪ್ರಾಣಕ್ಕೆ ಕಾರಣವಾದ ಪಾಮಾರನು ಯಾರಂದರೆ 10 ಸೆಕೆಂಡಿನಲ್ಲಿ ಆ ಶಿಕಡಿಯ ನೆತ್ತೆಯನ್ನು ಸಿಡಿಬಿಡುತ್ತೇನೆ. ವಿಕ್ರಮ್ ಈ ಆವೇಶದ ಹೋರಾಟದಲ್ಲಿ ಬಿಡದ ನೀನು ನಿತ್ತರೆ ಮಗನ ಬೀಳುವುದು ನಿನ್ನ ಹೆಣ. ದಾಹ ತೀರಿಸು ನನ್ನ ಮೋಹಕ್ಕೆ ಪಾಶೇಷದ ಈ ಕುಸುಮವನ್ನು ಮುಂದೆ ಮೆರವರಿಸಿಕೊಳ್ಳದೆ ಬಿಡಲಾರೆ. ಸತ್ಯ, this is my challenge. Mind it. ಬರ್ತೀನಿ. ಏನು ಕಾವೇರಿ ಮೇಡಮ್ ಶ್ರೀಮಂತರ ಮಗಳೆಂದು ದುರಂಕಾರದಿಂದ ತಿರುಗಿದರೆ ಇದು ಹೇಗೆ ಅಂತ ಗೊತ್ತಾ ತಮಗೆ? ಹೋಗಿ ಹೋಗಿ ಮನೆಗೆ. ನಿಲ್ಲು ಸತ್ಯವಂತ, ನೀವು ಎಂತವರು ಅಂತ ನನಗೀಗ ಗೊತ್ತಾಯ್ತು. ಈ ಬೇಟೆಯಿಂದ ನಾವು ಪ್ರಾಣ ಉಳಿಸಿದ ಧೀರ ನೀವು. ನೋಡಿ, ಅಂದು ನೀವು ನಮ್ಮ ಮನೆಗೆ ಬಂದಾಗ ನಿಮಗೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ದು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಇರಲಿ, ವಯಸ್ಸಿಗೆ ಬಂದ ಹೆಣ್ಣು ಒಂಟಿಯಾಗಿ ತಿರುಗಬಾರದು ಈಗಿನ ಕಾಲದಲ್ಲಿ. ಎತ್ತರದಿಂದ ಮನೆಗೆ ಹೋಗಿ. ನಿಲ್ಲು ಸತ್ಯ,
ನನ್ನಲ್ಲಿದ್ದ ದುರಂಕಾರ ದೂರಾಗಿ ನಾನು ನಿಮಗೆ ಮೊರೆ ಹೋಗಿದ್ದೇನೆ. ಈ ನಿಮ್ಮ ಶೌರ್ಯ ಧೈರ್ಯಕ್ಕೆ ನಾನು ಮನಸಾರೆ ಮೆಚ್ಚಿಕೊಂಡಿದ್ದೇನೆ. ನನ್ನ ಧೈರ್ಯ ಮೆಚ್ಚಿಕೊಳ್ಳುವುದಕ್ಕಿಂತ ಮುಂಚಿತವಾಗಿ ನಿನ್ನ ಚಿಕ್ಕ ಮನಸ್ಥಿತಿ ಅರ್ಥ ಮಾಡಿಕೊಂಡು ನಿನ್ನ ತಾಯಿಯ ಕೊಲೆ ಯಾರಿಂದವಾಯಿತು ಎಂದು ಯೋಚನೆ ಮಾಡು. ಅಷ್ಟೇ ಅಲ್ಲ, ನನ್ನ ತಂದೆಯ ಬಗ್ಗೆ ಕೂಡ ನಾನು ಸ್ಟಡಿ ಮಾಡ್ತೀನಿ. ಆದ್ರೆ ನೀವು ಮಾತ್ರ ನನ್ನನ್ನು ನಿಮ್ಮ ಸತಿಯಿಂದ ಸ್ವೀಕರಿಸಿ ಎಂದು ನಿಮ್ಮ ಕಾಲು ಹಿಡಿದು ಬೇಡ್ಕೋತೀನಿ. ಕೇಳು ಕಾವೇರಿ, ಈ ಮಾತನ್ನು ತೆಗೆದು ಹಾಕು. ಯಾಕಂದ್ರೆ ನನ್ನ ಹುಟ್ಟ ಕುಲವೈರಿಯಾಗಿರುವ ನಿನ್ನ ತಂದೆ ತಾಯಿಗೆ ತೊಂದರೆಯಾಗಬಹುದು. ಹಣದ ಒಡತಿಯಾದ ನೀನು ಈ ಬಡವನಿಗೆ ಜೊತೆಯಾಗಲಾರ. ನೋಡಿ, ಎಷ್ಟೇ ತೊಂದರೆಯಾದರೂ ಸರಿ, ನಾನು ನಿಮ್ಮ ಚರಣ ದಾಸಿಯಾಗಿಯೇ ಸಾಯುವೆ. ನಾನು ನಿಮ್ಮನ್ನ ಮನಸಾರೆ ಮೆಚ್ಚಿಕೊಂಡಿದ್ದೇನೆ. ಹೂವು ಎಷ್ಟೇ ಎತ್ತರದ ಉಪ್ಪರಿಗೆಯ ಮೇಲೆ ಪರಿಮಳ ಬೀರಿದ್ರು ಅಲ್ಲಿಗೆ ಹಾರಿ ಬಂದು ಸುಗಂಧ ಹೀರುವ ಶಕ್ತಿ ದುಂಬಿಗಿದೆ. ನಾನು ಹಣದ ಒಡತಿ ಇದ್ರು ಏನಿದ್ರು ನಾನೇ ನಿಮ್ಮ ಸತಿ. ಈ ಮಾತು ದೇವರ ಸಾಕ್ಷಿಯಾಗಿ ಸತ್ಯವಾಗಿ ಹೇಳುವೆಯಾ? ನಿತ್ಯ ಬೆಳಗುವ ಸೂರ್ಯಚಂದ್ರರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈ ಮಾತು ಸತ್ಯ. ನಾನು ನಿಮ್ಮನ್ನ ಮನಸಾರಿ ಪ್ರೀತಿ ಐ ಲವ್ ಯು. ಮುಂಜಾನೆಯ ಮಂದಿನಲ್ಲಿ ದೇಶ ಪುಂಜವಾಗಿ ಕಾಡುವ ಈ ನಿನ್ನ ಹೊದಲನ್ನು ರಂಜಿಸಿ ಆನಂದಿಸುವ ಈ ನಿನ್ನ ದಯೆ. ಕಾವೇರಿ, I like you, I love you. ಪ್ರೀತಿಗಾಗಿ ಪ್ರಾಣ ಹೋಗಲಿ, ನಿನ್ನ ಕೈ ಬೀಗಲಾರೆ. ಯುಗಗಳು ಕಳೆದು ಉರುಳಿದರು, ನೀನು ನನ್ನ ಜೀವದ ಜ್ಯೋತಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರೀತಿಗಾಗಿ ಪ್ರಾಣ ಹೋಗಲಿ. ನೀನೆ ನನ್ನ ಜೀವದ ಜ್ಯೋತಿ. ಕುಸದಿ ಮರೆ ಮುಳುಗಿ ಹೋದ ನೀ ನನಗೆ ಅಮರ. ಕುಸದಿ ಮರೆ ಪ್ರೀತಿಯು ಮನುರ ಜಗ ಮುಳುಗಿ ಹೋದ ನೀ ನನಗೆ ಅಮರ. ಪ್ರೀತಿಸುವ ಭಯವೇ
ಕಾವೇರಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಹತ್ರ ಪ್ಲೀಸ್ ಕಡೆ ಐ ಲವ್ ಯು ಓಕೆ ನನ್ನ ಜೊತೆಯಲ್ಲಿ ಯಾವತ್ತೂ ಹಿಂಗಿರೋದ ಪ್ರೀತಿ ಶುಭ ಭಯವೇಕೆ